ಈ ಕ್ಷೇತ್ರಕ್ಕೆ ಬರುವಂಥ ಸಕಲ ಭಕ್ತರ ಸಂಕಲ್ಪಗಳನ್ನು ನೆರವೇರಿಸಿಕೊಡ್ತಾ ಇರ್ತಕ್ಕಂಥ ಪ್ರಧಾನ ದೇವತೆ ಅಂತಂದರೆ ಇಲ್ಲಿ ಕಾರ್ಯಸಿದ್ಧಿ ಹನುಮಂತ ದೇವರು. ಯಾಕೆ ಈ ಹನುಮಂತ ದೇವರನ್ನ ಕಾರ್ಯಸಿದ್ಧಿ ಹನುಮ ಅಂತ ಕರೀತಾರೆ ಅಂತಂದರೆ ಅದಕ್ಕೆ ಒಂದು ಕಾರಣ ಇದೆ. ಏನಪ್ಪ ಆ ಕಾರಣ ಅಂತಂದರೆ, ಹನುಮಂತ ದೇವರು ಸೀತಾಮಾತೆಯ ಅನ್ವೇಷಣಾರ್ಥವಾಗಿ ಲಂಕಾಪುರವನ್ನು ಪ್ರವೇಶಿಸ್ತಾರೆ. ಆ ಸಂದರ್ಭದಲ್ಲಿ ಸೀತಾಮಾತೆ ಅಶೋಕವನದಲ್ಲಿ ಕುಳಿತಿರ್ತಾರೆ. ಆಗ ಸೀತಾಮಾತೆಯ ಎದುರು ತಾನು ರಾಮದೂತ ಅನ್ನುವಂಥ ಸವಿವರಗಳನ್ನು ಆಕೆಯಲ್ಲಿ ಭಿನ್ನವಿಸಿಕೊಳ್ತಾರೆ. ಆಗ ಆಕೆಗೆ ಹೌದು, ಈತ ಶ್ರೀರಾಮನ ದೂತನೇ ಅಂತ ಖಚಿತಪಡಿಸಿಕೊಂಡ ಮೇಲೆ ಆಕೆ ಹನುಮಂತ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಏನು ಆ ಪ್ರಾರ್ಥನೆ ಅಂತಂದರೆ, ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ಥಾಯ ದುಃಖ ಕ್ಷಯಕರೋ ಭವ ಅನ್ನುವಂಥ ಮಹಾನ್ ಮಂತ್ರವನ್ನು ಆಕೆ ಹನುಮಂತ ದೇವರಲ್ಲಿ ನಿವೇದನೆಯನ್ನು ಮಾಡಿಕೊಳ್ತಾರೆ. ಅದರ ಅರ್ಥ ಏನಪ್ಪ ಅಂತಂದರೆ, ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ, ಈ ಪ್ರಯತ್ನಕ್ಕೆ ನೀನೇ ಪ್ರಮಾಣ, ನನ್ನ ಸಂಕಷ್ಟಗಳೇನು ಅಂತ ನಿಂಗೆ ಅರ್ಥ ಆಗಿದೆ, ನನ್ನನ್ನು ಈ ದುಃಖದಿಂದ ಬಿಡುಗಡೆ ಮಾಡಬೇಕಿದ್ದರೆ ಅದು ನೀನು ಮಾತ್ರ ಸಾಧ್ಯ. ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ಥಾಯ, ನೀನು ಪ್ರಯತ್ನ ಮಾಡಿದ್ರೆ ನನ್ನ ದುಃಖ ಪರಿಹಾರ ಆಗತ್ತಪ್ಪ ಅಂತ ಆ ಹನುಮಂತ ದೇವರಲ್ಲಿ ಸೀತಾಮಾತೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಆ ಪ್ರಾರ್ಥನಾ ಶ್ಲೋಕದಲ್ಲಿ ಇವತ್ತು ಹನುಮಂತ ದೇವರಿಗೆ ವಿಶೇಷವಾದ ಮನವಿ ಭಕ್ತರಿಂದ ಸಲ್ಲಿಕೆಯಾಗುತ್ತೆ. ಅಂತಹ ಹನುಮಂತ ದೇವರಿಗೀಗ ವಿಶೇಷ ಪೂಜಾದಿಗಳು ನೆರವೇರುತ್ತೆ, ಆ ಪೂಜೆಯನ್ನು ನೋಡೋಣ. ಆನಂತರ ಹನುಮಂತ ದೇವರಲ್ಲಿ ಭಕ್ತರು ಹೇಗೆ ಭಿನ್ನವಿಸಿಕೊಳ್ತಾರೆ, ಅವರ ಸಂಕಷ್ಟಗಳನ್ನು ತೋಡಿಕೊಳ್ತಾರೆ ಅನ್ನೋದನ್ನು ಆನಂತರ ನಾನು ನಿಮಗೆ ತೋರಿಸ್ತೀನಿ. ಈಗ ಹನುಮಂತ ದೇವರ ದರ್ಶನವನ್ನು ಮಾಡೋಣ. ಯಸ್ತೇ ಮನ್ಯೋ ವಿಧದ್ವಜ್ರ ಸಾಯಕ ಸಹ ಓಜಃ ಪುಷ್ಯತಿ ವಿಶ್ವಮಾನುಷಕ್ ಸಾಹ್ಯಮದ ಸಮಾರ್ಯನ್ ತ್ವಯಾ ಆಯುಜ ಸಹಸ್ಕೃತೇನ ಸಹಸಾ ಸಹಸ್ವತ ಮನ್ಯುರಿಂದ್ರೋ ಮನ್ಯುರೇವಾಸ ದೇವೋ ಮನ್ಯುರೋ ತಾವರುಣೋ ಜಾತವೇದಾಃ ಮನ್ಯುಂ ವಿಷ ಇಳತೇ ಮಾನುಷೀರ್ಯಃ ಪಾಹಿ ನೋ ಮನ್ಯೋ ತಪಸಾ ಸಜೋಷಾಃ ಅಭೀಹಿ ಮನ್ಯೋ ತವಸಸ್ತವೀಯಾನ್ ತಪಸಾ ಯುಜ ವಿಜಹಿ ಶತ್ರೂನ್ ಅಮಿತ್ರಃ ವೃತ್ರಃ ದಸ್ಯುಃ ಚ ವಿಶ್ವಾವಸೂನ್ಯಾ ಭರಾತ್ವನ್ನಃ ತ್ವಂ ಹಿ ಮನ್ಯೋ ಅಭಿಭೂತ್ಯೋಜಾ ಸ್ವಯಂ ಭೂರ್ಭಾಮೋ ಅಭಿಮಾತಿಶಾಹ ವಿಶ್ವದರ್ಶನಿ ಸಹು ನಿಸ್ಸಹಸ್ಮಸ್ವೋಜಃಪೃತನಾಸುಧೇಹಿ ಭಾಗಸನ್ನ ಪಪರೇತೋ ಅಸ್ಮಿತ ವಕ್ರತ್ವಾತ ವಿಷಸ್ಯ ಪ್ರಚೇತಃ ತನ್ವಾಮನ್ಯೋ ಅಕ್ರತುರ್ಜಹೀಲಾಹಂ ಸ್ವಾತನೋರ್ಬಲದೇಯಾಯಮೇಹಿ ಅಯಂದೇ ಅಸ್ಮ್ಯುಪಮೇಹ್ಯರ್ವಾಂ ಪ್ರತಿಚೇನ ಸಹುರೇ ವಿಶ್ವದಾಯಃ ಮನ್ಯೋ ವಜ್ರಿನ್ನಭಿಮಾಮಾವವೃತ್ಸ್ವಹನಾ ವದಸ್ಯೋ ರತವೋಧ್ಯಾಪೇ ಅಭಿಪ್ರೇಹಿ ದಕ್ಷಿಣತೋ ಭವ ಮೇಧಾ ವೃತ್ರಾಣಿ ಜಂಘನಾ ಬಭೂರಿ ಜುಹೋಮಿ ತೇ ಧರುಣಂ ಮಧ್ವೋ ಅಗ್ರಮುಭ ಉಪಾಂಶು ಪ್ರಥಮಾಪಿ ಭಾವ ತ್ವಯಾ ಮನ್ಯೋ ಸರಥಮಾರುಜಂತೋ ಹರ್ಷಮಾನಾಸೋ ಧೃಷಿತಾ ಮರುತ್ವ. ಇಲ್ಲಿಗೆ ಬರುವಂತಹ ಭಕ್ತರು ಹೀಗೆ ಇಂಥ ಎಲೆಯ ಹಾರವನ್ನು ಹನುಮಂತ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಈ ಹಾರ ಅಂತಂದರೆ ಹನುಮಂತ ದೇವರಿಗೆ ಇಷ್ಟ ಅನ್ನುವಂಥ ಮಾತಿದೆ. ಯಾಕೆ ಅಂತಂದರೆ ಇದರ ಹಿಂದೆಯೂ ಒಂದು ಕಾರಣ ಇದೆ. ಏನು ಅಂತಂದರೆ,
ಆಗ ಹನುಮಂತ ದೇವರು ಸೀತಾಮಾತೆಯ ದರ್ಶನಕ್ಕೆ ಅಂತ ಹೋದಾಗ ಸೀತಾಮಾತೆಯನ್ನು ಮಾತಾಡಿಸ್ಬೇಕು ಅಂತ ಸಮಯವನ್ನು ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ರಾವಣಾಸುರನ ಪರಿಚಾರಕರು ಅಂಗರಕ್ಷಕರು ಬಂದು ಆ ವನಕ್ಕೆ ಪ್ರವೇಶ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹನುಮಂತ ದೇವರು ಶಿಂಶುಪ ಅನ್ನುವಂಥ ವೃಕ್ಷದ ಮಧ್ಯೆ ನಿಂತು ತನ್ನನ್ನು ತಾನು ಮರೆಮಾಚಿಕೊಳ್ತಾರೆ. ಆ ಶಿಂಶುಪ ವೃಕ್ಷದ ಎಲೆಗಳು ಈ ಎಲೆಗಳ ಉಪಾಧಿಯಲ್ಲೇ ಇತ್ತಂತೆ. ಆ ಶಿಂಶುಪ ವೃಕ್ಷದ ಎಲೆಗಳು ತನಗೆ ರಕ್ಷಣೆ ಕೊಟ್ಟವು ಅನ್ನುವಂಥ ಕಾರಣಕ್ಕೆ ಹನುಮಂತ ದೇವರು ಆ ವೃಕ್ಷದ ಮೇಲೆ ಪ್ರೀತನಾದರಂತೆ. ಆ ಕಾರಣಕ್ಕೆ ಆ ಶಿಂಶುಪ ವೃಕ್ಷದ ಎಲೆಗಳು ಈಗ ಸಿಗದ ಕಾರಣಕ್ಕೂ, ಈ ಎಲೆಗಳು ಆ ಶಿಂಶುಪ ವೃಕ್ಷದ ಎಲೆಗಳಂತೆ ಹೋಲುವ ಕಾರಣಕ್ಕೂ ಹನುಮಂತ ದೇವರಿಗೆ ಈ ಎಲೆಯ ಹಾರವನ್ನು ಮಾಡಿ ಸಮರ್ಪಣೆ ಮಾಡ್ತಾರೆ. ಶ್ರೀಯಾಂಜನೇಯ ಪ್ರಸನ್ನಾಂಜನೇಯ ಪ್ರಭಾದಿವ್ಯಕಾಯಂ ಪ್ರಕೀರ್ತಿ ಪ್ರದಾಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿ ಪ್ರದಾಯಂ ದೇವರು ಸೀತಾಮಾತೆಯ ದರ್ಶನಕ್ಕೆ ಲಂಕೆಗೆ ಹೋದಾಗ ಹನುಮಂತ ದೇವರಿಗೆ ರಕ್ಷೆಯಾಗಲಿ ಶುಭವಾಗಲಿ ಅನ್ನುವಂಥ ಕಾರಣಕ್ಕೆ ಸೀತಾಮಾತೆ ತನ್ನ ಹಣೆಯಲ್ಲಿದ್ದಂಥ ಸಿಂಧೂರವನ್ನು ತೆಗೆದು ಹನುಮಂತ ದೇವರಿಗೆ ಇಟ್ಟಾರಂತೆ. ಅದರ ಪ್ರಭಾವದಿಂದ, ಅದರ ಶಕ್ತಿಯಿಂದ ಹನುಮಂತ ದೇವರು ಲಂಕೆಯನ್ನು ದಹಿಸಿ ಯಾವುದೇ ಪ್ರಯಾಸವಿಲ್ಲದೆ ಸುಖಕರವಾದ ಪ್ರಯಾಣವನ್ನು ಮಾಡ್ತಾರಂತೆ. ಹಾಗಾಗಿ ಹನುಮಂತ ದೇವರು ಅವತ್ತು ನಿರ್ಣಯಿಸ್ತಾರಂತೆ, ಒಂದು ಪುಟ್ಟ ಸಿಂಧೂರದಲ್ಲಿ ಎಂಥ ಮಹಿಮೆ ಇದೆ ಅನ್ನೋದರ ಅರಿವಾಗಿತ್ತಂತೆ. ಹಾಗಾಗಿ ಅದರ ಸಂಕೇತವಾಗಿ ಹನುಮಂತ ದೇವರಿಗೆ ಈ ಸಿಂಧೂರವನ್ನು ಲೇಪಿಸ್ತಾರೆ. ಬಂದ ಭಕ್ತರಿಗೆ ಇದನ್ನು ರಕ್ಷೆಯಾಗಿ ಇಟ್ಕೊಳ್ಳಿಕ್ಕೆ ಇವತ್ತಿಗೂ ಕೊಡ್ತಾರೆ. ತ್ವಮಸ್ಮಿನ್ ಕಾರ್ಯ ನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ ಹನುಮ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ ದುಃಖ ಕ್ಷಯಕರೋ ಭವ ಈ ದೇಗುಲದಲ್ಲಿ ಹೀಗೆ ತೆಂಗಿನಕಾಯಿ ಕಟ್ಟುವಂತಹ ಪದ್ಧತಿ ಇದೆ. ತೆಂಗಿನಕಾಯಿಯನ್ನು ಯಾಕೆ ಕಟ್ತಾರೆ, ಹೇಗೆ ಕಟ್ತಾರೆ, ಎಷ್ಟು ದಿನ ಕಟ್ಟಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ ಒಂದು ಪುಟ್ಟ ವಿರಾಮದ ನಂತರ.